Hi guys, yeah, Sahash Venkat back onto YouTube with another new video. Of course, ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಡಿಫ್ರಾಸ್ಟ್ ಅಂದರೆ ಏನು, ಫ್ರಿಡ್ಜಲ್ಲಿ ಯೂಶ್ವಲಿ ಈ ಬಾಟಲ್ ಎಲ್ಲರೂ ನೋಡೇ ಇರ್ತೀರಾ ಡಿಫ್ರಾಸ್ಟ್. ಸೊ ಈ ಡಿಫ್ರಾಸ್ಟ್ ಅಂದರೆ ಏನು ಮತ್ತು ಈ ಡಿಫ್ರಾಸ್ಟ್ ಹೆಂಗೆ ವರ್ಕ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ತೀನಿ. ಈ ಡಿಫ್ರಾಸ್ಟ್ ಬಟನ್ ನಥಿಂಗ್ ಬಟ್ ಹೀಟಿಂಗ್ ಥರ ವರ್ಕ್ ಆಗುತ್ತೆ. ಸೊ ಇಲ್ಲಿರೋ ಐಸ್ನ ಅದು ಲಿಕ್ವಿಡ್ ಫಾರ್ಮ್ಗೆ ಕನ್ವರ್ಟ್ ಮಾಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಟ್ರೇಗೆ ವಾಟರ್ನ ಕಲೆಕ್ಟ್ ಮಾಡುತ್ತೆ. ಸೊ ನಾವು ಡಿಫ್ರಾಸ್ಟ್ ಬಟನ್ನ ವೀಕ್ಲಿ ಒನ್ಸ್ ಟ್ವೈಸ್ ಆರ್ ಮಂತ್ಲಿ 4 times 5 times ಮಾಡೋದ್ರಿಂದ ನಾವು ಪವರ್ಸ್ ಕನ್ಸಂಪ್ಷನ್ನ ಸೇವ್ ಮಾಡ್ಬೋದು. ಸೊ ಎಕ್ಸ್ಟ್ರಾ ಐಸ್ ಫಾರ್ಮೇಷನ್ ಏನಾಗಿರುತ್ತೆ ದಟ್ ವಿಲ್ ಕನ್ವರ್ಟೆಡ್ ಟು ಲಿಕ್ವಿಡ್ ಆ್ಯಂಡ್ ಹಿಂದೆ ಹೋಗಿ ಟ್ರೇ ಅಲ್ಲಿ ಸೇವ್ ಆಗುತ್ತೆ. ಸೊ ನಾವು ಆ ವಾಟರ್ನ ಥ್ರೋ ಮಾಡಿ ಯೂಸ್ ಮಾಡ್ಬೋದು. ಸೊ ಇದರಿಂದ ಪವರ್ ಕನ್ಸಂಪ್ಷನ್ನ ಕಡಿಮೆ ಮಾಡ್ಬೋದು. ಸೊ ಇಫ್ ದೇರ್ ಇಸ್ ಎನಿ ಕಮೆಂಟ್ ಪ್ಲೀಸ್ ರೈಟ್ ಇಟ್ ಇನ್ ದ ಕಮೆಂಟ್ ಬಾಕ್ಸ್. ಥ್ಯಾಂಕ್ ಯು ಸೊ ಮಚ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.